ನೋಡಿ, ಕುಂಬಳಕಾಯಿ ಜ್ಯೂಸ್ ರೆಡಿ. ಅರ್ಧ ಕುಂಬಳಕಾಯಲ್ಲಿ ಆಲ್ಮೋಸ್ಟ್ 250 ml ಅಷ್ಟು ಜಾಸ್ತಿ ನಿಮಗೆ ಜ್ಯೂಸ್ ಸಿಗುತ್ತೆ. ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್. ನಾನು ಭಾವನಾ. ಇವತ್ತು ನಾನು ಕುಂಬಳಕಾಯಿ ಅಥವಾ ಬೂತ್ ಕುಂಬಳಕಾಯಿಯ ಜ್ಯೂಸನ್ನು ಹೇಗೆ ಮಾಡೋದು ಅಂತ ಹೇಳ್ತೇನೆ. ಫಸ್ಟಿಗೆ ಬೂತ್ ಕುಂಬಳಕಾಯನ್ನು ಚೆನ್ನಾಗಿ ತೊಳಿಬೇಕು. ಈ ವೈಟ್ ಕಲರ್ ಇರುತ್ತಲ್ಲ, ಅದನ್ನು ಚೆನ್ನಾಗಿ ತೊಳಿಬೇಕು. ಯಾಕಂದರೆ ನಾವು ಸಿಪ್ಪೆಯನ್ನು ಕೂಡ ಯೂಸ್ ಮಾಡ್ಬೋದು ಅಡುಗೆಗೆ. ನೋಡಿದ್ರು ಚೆನ್ನಾಗಿ ತೊಳೆದಾಗ ಈ ಬಿಳಿಯ ಹುಡಿ ಹುಡಿ ಏನು ಸಿಗ್ತದೆ ಅದು ಹೋಗ್ತದೆ. ನೋಡಿ, ತುಂಬ ಇದ್ರೆ ಆ ಥರ ತುಂಬ ಇದ್ರೆ ಚೂರಿಯಲ್ಲಿ ಹೀಗೆ ಮಾಡಿದ್ರೆ ಈಸಿ ಆಗ್ತದೆ. ನೋಡಿ, ಆಲ್ಮೋಸ್ಟ್ ಹೋಯ್ತು. ಫಸ್ಟ್ ಕುಂಬಳಕಾಯಿಯನ್ನ ಕಟ್ ಮಾಡುವ. ಕುಂಬಳಕಾಯಿ ಜ್ಯೂಸ್ ಆರೋಗ್ಯಕ್ಕೆ ತುಂಬಾ ಹೆಲ್ಪ್ಫುಲ್. ಇದು ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇರೋ ಒಂದು ತರಕಾರಿ. ಆಯುರ್ವೇದದ ಪ್ರಕಾರ ಇದೊಂದು ಪಾಸಿಟಿವ್ ಎನರ್ಜಿ ಕೊಡೋ ತರಕಾರಿ ಅನ್ನೋ ವಾದ ಇದೆ. ಯಾಕಂದ್ರೆ ನಮಗೆ ತುಂಬಾ ಸ್ಟ್ರೆಸ್ ಆಗ್ತಿದೆ ಅಂದ್ರೆ ಕುಂಬಳಕಾಯಿ ಜ್ಯೂಸನ್ನ ಬೆಳಕಿನ ಹೊತ್ತು ಕುಡಿಯೋದು ತುಂಬ ಹೆಲ್ಪ್ಫುಲ್ ಆಗುತ್ತೆ. ಯಾಕಂದರೆ ಇದು ಬ್ರೈನ್ಗೆ ಪಾಸಿಟಿವ್ ಫೀಲಿಂಗನ್ನು, ಪಾಸಿಟಿವ್ ಎನರ್ಜಿಯನ್ನು ಸಪ್ಲೈ ಮಾಡ್ತದೆ. ಹಾಗೆ ಯಾರಿಗೆಲ್ಲ ಆಸಿಡಿಟಿ ಇದೆ, ಲೈಕ್ ಮಲಗಿದ ಮೇಲೆ ಹುಳಿ ತೆಗೆ ಬರೋದು, ತಿಂದ ಕೂಡಲೇ ಹುಳಿ ತೆಗೆ ಬರೋದು, ಏನು ತಿಂದರೂ ಹುಳಿ ತೆಗೆ ಬರುತ್ತೆ, ಹೊಟ್ಟೆಯಿಂದ ಆ್ಯಸಿಡ್ ನಿಮಗೆ ಮೇಲೆ ಬರುತ್ತೆ, ಅಂಥವರು ಈ ಕುಂಬಳಕಾಯಿ ಜ್ಯೂಸನ್ನು ಖಂಡಿತವಾಗಿ ದಿನಾಲೂ ಕುಡಿಬೇಕು. ಇದನ್ನು ಯಾವ ಹೊತ್ತು ಕುಡಿಬೇಕು ಅಂದರೆ ಬೆಳಗಿನ ಹೊತ್ತು, ನಮ್ಮ ಹಸು ಹೊಟ್ಟೆಗೆ ಅಂದರೆ ಏನು ತಿನ್ನಬಾರ್ದು ಅದರ ಮೊದಲೇ ಈ ಕುಂಬಳಕಾಯಿ ಜ್ಯೂಸ್ ಒಂದು ಗ್ಲಾಸ್ ಜ್ಯೂಸನ್ನು ಕುಡಿಬೇಕು. ಯಾರು ಆ್ಯಸಿಡಿಟಿ ಕಮ್ಮಿ ಆಗಿ ಕುಡಿತೀರೋ ಅವರಂತೂ ಖಂಡಿತ ಏನು ಹಾಕ್ತೆ ಹಾಗೇ ಕುಂಬಳಕಾಯಿ ಜ್ಯೂಸ್ ಮಾತ್ರ ಕುಡಿಬೇಕು. ಹಾಗೆ ಯಾರಿಗೆ ಶೀತ ಇದೆ ಅಥವಾ ನೆಗಡಿ ಕೆಮ್ಮು ನನಗೆ ಅಸ್ತಮ ಇದೆ ಅನ್ನೋರು ಕುಂಬಳಕಾಯಿ ಜ್ಯೂಸ್ ಕುಡಿಬೇಕು ಅಂದರೆ ನೀವು ಅದಕ್ಕೆ ಪೆಪ್ಪರ್ಸ್ ಪೌಡರ್ ಅಥವಾ ಸ್ವಲ್ಪ ಜೇನುತುಪ್ಪ ಹಾಕಿ ಕುಡಿಬೇಕು. ಬಿಕಾಸ್ ಇದು ಕಫವನ್ನು ಜಾಸ್ತಿ ಮಾಡುತ್ತೆ. ಇನ್ಯಾರು ಇದನ್ನು ಕುಡಿಬೋದು ಅಂದರೆ ಇದನ್ನು ಡಯಾಬಿಟಿಕ್ ಪೇಷಂಟ್ಸ್ ಕುಡಿಬೋದು. ಡಯಾಬಿಟಿಕ್ ಪೇಷಂಟ್ಗೆ ಇದು ತುಂಬ ಹೆಲ್ಪ್ಫುಲ್. ಯಾಕಂದರೆ ಯೂಶ್ವಲಿ ನೀವು ನೋಡಿ, ಡಯಾಬಿಟಿಕ್ ಯಾರು ಇರ್ತೀರೋ, ಯಾರಿಗೆ ಶುಗರ್ ಇರುತ್ತೆ ಅವರೆಲ್ಲ ತುಂಬ ಸಣ್ಣ ಆಗ್ತಾರೆ, ಸಡನ್ ಬಾಡಿಯೆಲ್ಲ ಇಳಿಯತ್ತೆ ಅವ್ರಿಗೆ, ಅವರು ತುಂಬ ವೀಕಾಗಿ ಕಾಣ್ತಾರೆ. ಅಂಥವ್ರು ಇದನ್ನು ಕುಡಿಬೇಕು. ಯಾಕಂದರೆ ಅವರ ಬಾಡಿಯನ್ನು ಇದು ಮತ್ತೆ ರೀಬಿಲ್ಟ್ ಮಾಡುತ್ತೆ ಸ್ಲೋಲಿ. ಸೊ ಇದನ್ನು ಕನ್ಸ್ಯೂಮ್ ಮಾಡ್ತಾನೆ ಇರಬೇಕು. ಈ ಥರ ತಿರುಳನ್ನು ತೆಗೀರಿ, ಆಮೇಲೆ ಸಿಪ್ಪೆಯನ್ನು ಕೂಡ ತೆಗಿಬೇಕು. ಸಿಪ್ಪೆ ನಾನು ಹೇಳಿದೆಲ್ಲ, ಅದನ್ನು ಪಲ್ಯ ಮಾಡ್ಬೋದು. ಸೊ ಸಿಪ್ಪೆಯನ್ನು ಎತ್ತಿಟ್ಕೊಳ್ಳಿ. ಸಿಪ್ಪೆಯಿಂದ ಪಲ್ಯ ಮಾಡೋದು ಹೇಗೆ ಅಂತ ನಾನು ಇನ್ನೊಂದು ವೀಡಿಯೋದಲ್ಲಿ ಹಾಕ್ತೇನೆ. ಹಾಗೆ ಯಾರಿಗೆ ಚರ್ಮದ ಕೆಲವು ಪ್ರಾಬ್ಲಮ್ಸ್ ಇರುತ್ತೆ, ಲೈಕ್ ಅಲರ್ಜಿ ಆಗಿ ಕಮ್ಮಿ ಆಗ್ತಾ ಇಲ್ಲ, ಬೇಗ ತುಂಬ ವರ್ಷದಿಂದ ಮೆಡಿಸಿನ್ ತಗೊಳ್ತಾ ಇದ್ದೀನಿ ಅಂಥವರೆಲ್ಲ ಇದನ್ನು ಬೆಳಗ್ಗೆ ಕುಡಿದ್ರೆ ತುಂಬ ಒಳ್ಳೆಯದು. ಹಾಗೆ ಇದನ್ನು ರಾತ್ರಿನೂ ಕುಡಿಬೋದು. ಬಟ್ ಜಾಸ್ತಿ ಬೆಳಗ್ಗೆ ಹೊಟ್ಟೆ ಹಸು ಹೊಟ್ಟೆ ಅಂತ ಹೇಳ್ತೇವಲ್ಲ, ಏನೂ ತಿನ್ನದೆ ಅವಾಗ ತಿಂದರೆ ತುಂಬ ಹೆಲ್ಪ್ಫುಲ್. ಇದನ್ನು ನಾರ್ಮಲಿ ಕೂಡ ಹೆಲ್ತ್ ಬೆನಿಫಿಟ್ಗಂತನೂ ಕುಡಿಬೋದು. ನಮ್ಮ ದೇಹದ ಕಾಂತಿ ಜಾಸ್ತಿ ಆಗುತ್ತೆ, ನಮಗೆ ಜೀರ್ಣ ಸಮಸ್ಯೆ ಇದೆ ಅದು ನಿವಾರಣೆ ಆಗುತ್ತೆ, ಮಲಬದ್ಧತೆ ಇದ್ರೆ ನಿವಾರಣೆ ಆಗುತ್ತೆ. ಸೊ ಇದನ್ನು ಕೂಷ್ಮಾಂಡ ಅಂತ ಕರೀತಾರೆ ಸಂಸ್ಕೃತದಲ್ಲಿ. ಕೂಷ್ಮಾಂಡ ರಸಾಯನ ಅಂತ ಮೆಡಿಸಿನ್ಸು ಇದೆ. ಸೊ ನೀವು ಡೈರೆಕ್ಟಾಗಿ ಮೆಡಿಸಿನ್ ತಗೋಬದಲು ಇದನ್ನು ತಗೊಳ್ಬೋದು ಡೈರೆಕ್ಟಾಗಿ, ತುಂಬ ಹೆಲ್ಪ್ಫುಲ್.
ನೋಡಿ ಇದಿಷ್ಟು ನಾನು ತಿರುಳನ್ನು ತೆಗೆದಿಟ್ಟಿದ್ದೇನೆ. ಇದನ್ನು ಬೀಜ ಕೂಡ ಒಳ್ಳೆಯದು, ಸೊ ಯಾವ ಪಾರ್ಟ್ ಕೂಡ ವೇಸ್ಟ್ ಅಲ್ಲ. ಹಾಗೆ ಉರಿಮೂತ್ರದ ಸಮಸ್ಯೆಯವರು ಕೂಡ ಇದನ್ನು ಸೇವಿಸಬಹುದು, ತುಂಬ ಶಮನವಾಗ್ತದೆ. ಈ ಸಿಪ್ಪೆಯನ್ನು ನಾನು ಸ್ವಲ್ಪ ದಪ್ಪ ತೆಗಿತೇನೆ, ಇಷ್ಟು ದಪ್ಪ, ಯಾಕಂದರೆ ನನಗಿದು ಪಲ್ಯ ಮಾಡಲಿಕ್ಕೆ ಬೇಕು. ಇದರ ಪಲ್ಯ ಅಂತೂ ಸೂಪರ್ ಆಗಿರ್ತದೆ. ಈ ಬೂದ್ ಕುಂಬಳಕಾಯಿಗೆ ವೇರಿಯಸ್ ಹೆಲ್ತ್ ಬೆನಿಫಿಟ್ಸ್ ಇದೆ. ಇದರ ಜ್ಯೂಸ್ ಮಾಡೋದ್ರಿಂದ, ಜ್ಯೂಸ್ ಮಾಡಿ ಬೆಳಗ್ಗೆ ದಿನ ಕುಡಿಯೋದ್ರಿಂದ ನಮ್ಮ ಆರೋಗ್ಯ ಅಭಿವೃದ್ಧಿ ಆಗ್ತದೆ. ಇದರ ವಿಡಿಯೋ ನಾನು ಆಲ್ರೆಡಿ ಹಾಕಿದ್ದೇನೆ ನನ್ನ ಚಾನಲಲ್ಲಿದೆ. ಪ್ಲೀಸ್ ಗೋ ಥ್ರೂ ಇಟ್ ಆ್ಯಂಡ್ ಮೇಕ್ ಯೂಸ್ ಆಫ್ ಇಟ್. ಅದನ್ನು ನಿಮ್ಮ ಆರೋಗ್ಯವನ್ನು ಹೆಚ್ಚಿಸಿಕೊಳ್ಳಿ. ಫಸ್ಟ್ ಕುಂಬಳಕಾಯಿ ಜ್ಯೂಸ್ ಮಾಡಲಿಕ್ಕೆ ನಾವು ಈಗ ಇದನ್ನು ಸಿಪ್ಪೆ ತೆಗೆದಾಗಿದೆ ಈಗ ನೋಡಿ, ಮತ್ತು ಇದನ್ನು ಹೀಗೆ ಕಟ್ ಮಾಡಿಕೊಳ್ಳಿ ಸಣ್ಣಕ್ಕೆ. ಮಿಕ್ಸಿ ಜಾರಲ್ಲೂ ಮಾಡ್ಬೋದು, ಜ್ಯೂಸ್ ಜಾರಲ್ಲೂ ಮಾಡ್ಬೋದು. ಜ್ಯೂಸ್ ಜಾರ್ ಇಲ್ಲ ಅಂದರೆ ಡೈರೆಕ್ಟ್ ಮಿಕ್ಸಿಗೆ ಹಾಕಿದರೆ ಆಯಿತು. ನಾನಿಲ್ಲಿ ಮಿಕ್ಸಿ ಜಾರಲ್ಲಿ ಈಗ ಜ್ಯೂಸ್ ಮಾಡ್ತಾ ಇದ್ದೇನೆ. ಇದಕ್ಕೆ ನೀರು ಹಾಕೋ ಅಗತ್ಯ ಇಲ್ಲ, ಯಾಕಂದರೆ ಕುಂಬಳಕಾಯಲ್ಲಿ ತುಂಬ ನೀರಿನಾಂಶ ಇರುತ್ತೆ. ಇದರಲ್ಲಿ ನೀರಿನಾಂಶ ಜಾಸ್ತಿ ಇರೋ ತರಕಾರಿ ಇದು, ಸೊ ನೀರು ಹಾಕೋದು ಬೇಡ, ಇದನ್ನು ಹಾಗೆ ಕುಡಿಬೇಕು. ಈ ಸಾಸ್ ಏನು ಉಳಿಯುತ್ತೆ ಇಲ್ಲಿ ಸಾಲಿಡ್ ಐಟಮ್, ಅದನ್ನು ವೇಸ್ಟ್ ಅಂತ ಬಿಸಾಡೋದು ಬೇಡ. ಇದನ್ನು ನೀವು ದೋಸೆ ಮಾಡ್ಬೋದು ಅಥವಾ ಚಪಾತಿ ಹಿಟ್ಟರ್ ಜೊತೆನೂ ಸೇರಿಸ್ಬೋದು. ತುಂಬ ಸಾಫ್ಟಾಗಿ ಬರುತ್ತೆ, ಚಪಾತಿ ತುಂಬ ಸಾಫ್ಟಾಗಿ ಬರ್ತದೆ. ಹಾಗೆ ದೋಸೆ ನಾನು ರೆಸಿಪಿ ಹೇಳ್ತೇನೆ ಹೇಗೆ ಮಾಡೋದಂತ ಇನ್ನೊಂದು ವಿಡಿಯೋದಲ್ಲಿ. ಕುಂಬಳಕಾಯಿ ದೋಸೆ ಸೂಪರ್ ಆಗ್ತದೆ ತಿನ್ನಲಿಕ್ಕೆ, ಒಳ್ಳೆ ಪರಿಮಳ ಇರ್ತದೆ. ಅದಕ್ಕೆ ನೀವು ಇದನ್ನು ಹಾಕೋಬಹುದು. ಮತ್ತೇನು ಕುಂಬಳಕಾಯಿಂದ ನೀವು ಮೇನ್ ಏನು ಮಾಡ್ಬೋದು, ಕುಂಬಳಕಾಯಿಂದ ಹಲ್ವಾ ಮಾಡ್ಬೋದು. ಈ ಹಲ್ವಾಕ್ಕೂ ಈ ಪಲ್ಪನ್ನು ಯೂಸ್ ಮಾಡ್ಬೋದು. ಕಾಶಿ ಹಲ್ವಾ ಅಂತ ಫೇಮಸ್ ಕುಂಬಳಕಾಯಿ ಹಲ್ವಾ, ಮಾಡೋಕ್ಕೆ ತುಂಬ ಜಾಸ್ತಿ ಹೊತ್ತು ಬೇಕು, ಬಟ್ ತುಂಬ ಟೇಸ್ಟಿ. ಮತ್ತು ಕುಂಬಳಕಾಯಿದು ಸಾಂಬಾರ್ ಮಾಡ್ಬೋದು, ಕುಂಬಳಕಾಯಿ ಮಜ್ಜಿಗೆ ಹುಳಿ ಮಾಡ್ಬೋದು. ಕುಂಬಳಕಾಯಿ ಮಜ್ಜಿಗೆ ಹುಳಿ ಅಂತೂ ಆಸಮ್, ಸೂಪರ್ ಆಗಿರುತ್ತೆ. ಒಂದು ಹಸಿಮೆಣಸೆಲ್ಲ ಹಾಕಿದರೆ ಸೂಪರ್ ಟೇಸ್ಟಿ ಆಗಿರುತ್ತೆ. ನೋಡಿ ಕುಂಬಳಕಾಯಿ ಜ್ಯೂಸ್ ರೆಡಿ. ಅರ್ಧ ಕುಂಬಳಕಾಯಲ್ಲಿ ಆಲ್ಮೋಸ್ಟ್ 250 ml ಅಷ್ಟು ಜಾಸ್ತಿ ನಿಮಗೆ ಜ್ಯೂಸ್ ಸಿಗುತ್ತೆ. ಟೇಸ್ಟ್ ಮಾಡಿ ಹೇಳ್ತೀನಿ ಕುಂಬಳಕಾಯಿ ಜ್ಯೂಸ್ ಹೇಗೆ ಆಗ್ತದೆ ಅಂತ. ನಾನು ಇನ್ನೊಂದು ಗ್ಲಾಸಿಗೆ ಇದನ್ನು ಹಾಕೊಳ್ತೇನೆ, ಎರಡು ಟೈಪ್ ಆಗಿ ಕುಡಿತೀನಿ, ಕುಡಿದು ತೋರಿಸ್ತೀನಿ. ಟೇಸ್ಟ್ ಅಂತ ಎಂತ ಇಲ್ಲ, ಬಟ್ ಹೆಲ್ತ್ ಬೆನಿಫಿಟ್ಸ್ಗೋಸ್ಕರ ಇದನ್ನು ಕುಡಿಬೋದು. ಶೀತ ಆಗತ್ತೆ ಬೇಗ, ಅವರೆಲ್ಲ ಒಂದು ಸ್ಪೂನ್ ಜೇನುತುಪ್ಪ ಹಾಕಿ ಅಥವಾ ಸ್ವಲ್ಪ ಕರಿಮೆಣಸಿನ ಹುಡಿ ಹಾಕಿ ಕುಡಿಯೋದು ಒಳ್ಳೇದು, ಯಾಕಂದರೆ ಮತ್ತೆ ಇದು ಸ್ವಲ್ಪ ಶೀತ ಮಾಡುತ್ತೆ ಬಾಡಿಯನ್ನು. ಸ್ವಲ್ಪ ಜೇನುತುಪ್ಪ ಹಾಕ್ಬೋದು. ಹಾಗೆ ನಿಮಗೆ ಅದು ಏನು ಕುಡಿಯೋಕ್ಕೆ ಆಗಲ್ಲ, ನನಗೆ ಇಷ್ಟನೇ ಆಗಲ್ಲ, ತುಂಬ ಸಪ್ಪೆ ಸಪ್ಪೆ ಇದೆ ಅಂದರೆ ಲಿಂಬೆ ಹುಳಿ ರಸನ ಹಾಕಿ ಕುಡಿಬೋದು. ಜೇನುತುಪ್ಪ ಹಾಕಿ ಇದು ಬೆಟರ್ ಇದೆ ಕುಡಿಯೋಕ್ಕೆ. ಹೇಗೆ ಕುಂಬಳಕಾಯಿ ಜ್ಯೂಸನ್ನು ಮನೆಯಲ್ಲಿ ಕುಡಿಬೋದು, ಯಾವುದೆಲ್ಲ ಅದರ ಹೆಲ್ತ್ ಬೆನಿಫಿಟ್ಸ್ ಏನು ಅಂತ, ಖಂಡಿತ ಈ ಬೂದ್ ಕುಂಬಳಕಾಯಿ ಜ್ಯೂಸನ್ನು ನೀವು ಮಾಡಿ ಬೆಳಗ್ಗೆ ಹಸು ಹೊಟ್ಟೆಗೆ ಕುಡಿಬೇಕು. ಇದು ಈಗ 7:00 ನಾನೀಗ ಮಾರ್ನಿಂಗ್ ಇದನ್ನು ಕುಡಿತಾ ಇದ್ದೇನೆ. ಸೊ ನಿಮ್ಮ ಮೈಯ ಕಾಂತಿ ಚೆನ್ನಾಗಾಗತ್ತೆ, ನಿಮ್ಮ ಬಾಡಿ ಸ್ಟ್ರೆಂತ್ ಬರುತ್ತೆ. ಲೈಕ್ ನೀವು ತುಂಬ ತೆಳ್ಳಗಿದ್ರೆ ಅಂದರೆ ತುಂಬ ಸ್ಟ್ರೆಂತ್ ಸಿಗತ್ತೆ ನಿಮಗೆ ಬಾಡಿಗೆ. ನಿಮ್ಮ
ಆಸಿಡಿಟಿ ಪ್ರಾಬ್ಲಮ್ ಎಲ್ಲ ಕಡಿಮೆ ಆಗುತ್ತೆ. ಈ ವಿಡಿಯೋ ನಿಮಗೆ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿಗೆ ಹೆಚ್ಚೆಚ್ಚು ಶೇರ್ ಮಾಡಿ ಈ ವಿಡಿಯೋನ. ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್ ದಿಸ್ ವಿಡಿಯೋ. ಇನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಟು ಅವರ್ ಚಾನಲ್ ಭಾವಲೋಕ. ಥ್ಯಾಂಕ್ ಯು ಸೋ ಮಚ್, ಲವ್ ಯು. ನಮ್ಮನ್ನು ಹೇಗೆ ಸಪೋರ್ಟ್ ಮಾಡ್ತಾ ಇರಿ.